ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಶಂಕರ ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ ಹರ ಪರಮೇಶ್ವರ. ಜಯ ಶಿವ ಶಂಕರ ಹರ ಪರಮೇಶ್ವರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಸಕಲೋದ್ಧಾರ. ಜಯ ಜಯ ಕೈಲಾಸ ವಾಸ, ಜಯ ನಿಜ ಮನದ ನಿವಾಸ. ಶಂಕರ ಪರಮಾತ್ಮ ಮಹಾದೇವ. ನಿನ್ನನೆ ನಂಬಿದೆ, ನಿನ್ನನೆ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ. ನಿನ್ನನೆ ನಂಬಿದೆ, ನಿನ್ನನೆ ಭಜಿಸಿದೆ, ಸಂತಾನ ಭಾಗ್ಯಕ್ಕೆ ನಾಂಬಲಿಸಿದೆ. ಭಕ್ತರ ಬಂದು ಕರುಣಾ ಸಿಂಧು. ಭಕ್ತರ ಬಂದು ಕರುಣಾ ಸಿಂಧು. ದಯ ಮಾಡಿ ವರ ನೀಡು, ನೀ ಬೇಗ ಬಂದು. ದಯ ಮಾಡಿ ವರ ನೀಡು, ನೀ ಬೇಗ ಬಂದು. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರು, ಕಾಪಾಡು ದೇವ ಬಂದು. ಬೇಡಿಕೊಂಡೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು. ಭಕ್ತ ವತ್ಸಲನೆ ನನ್ನ ಪ್ರಾರ್ಥನೆ ಕೇಳಬೇಡ ಸ್ವಾಮಿ. ಮೊರೆಯ
ಜಯ ನಿಜ ಮನದ ನಿವಾಸ ಜಯ ಭಯಂಕರ ಅರ ಪರಮೇಶ್ವರ ಜಯ ಅಭಯಂಕರ ಅರ ಪರಮೇಶ್ವರ ಜಯ ಸಕಲೋದಾರ ಜಯ ಸಕಲೋದಾರ ಜಯ ಸಕಲೋದಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ takadimi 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 tatta takadimi tajanu takadimi tajanu takadimi tajanu tatta takadimi takajanu tatta
ತಗಿಡ ತಗಿಡ ಜಣು ತತ್ತ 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 ಕಿರಿಗಿಡದೆ ತಕ ದಿಮ್ಮಿ ತಕ ಜಣು ತಮ್ ತಕ ದಿಮ್ಮಿ ತಕ ಜಣು ತಮ್ ತಕ ದಿಮ್ಮಿ ತಕ ಜಣು ತಜ್ಜೆಂ ತಕಿಟ ಜೆಂ ತದಗಿಣ್ಣದಂ ತಜ್ಜೆಂ ತಕಜೆಂ ತಕಿಟ ಜೆಂ ತದಗಿಣ್ಣದಂ ತಜ್ಜೆಂ ತಕಜೆಂ ತಕಿಟ ಜೆಂ ತದಗಿಣ್ಣದಂ ಹೇ ದಯಾಮಯನಾದ ಶಂಕರ, ಮಳೆ, ಗಾಳಿ, ಬಿಸಿಲಿನ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ಏಕಮಾತ್ರ ದೇವನೆಂದು ಭಜಿಸಿದನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮಾರ್ಥ್ಯದ ಫಲವನ್ನು ಕರುಣಿಸು. ಹಿಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿಯಾದ ವೇದವತಿಯು ತನಗಾಗದ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕೇಳುತ್ತಿರುವಳು. ಬಾ ಎನ್ನು ದೇವ, ಬಾ, ಬರಬಾರದೆಂದು ಕೈಲಾಸಾದ್ರಲ್ಲಿ ನಿಲ್ಲಬೇಡ ಪರಮಾತ್ಮ. ನೀ ಬಂದರೆ ನಾನು ಬಹುಭಾಗ್ಯದ ಸಿರಿಯನೇನು ಕೇಳುವುದಿಲ್ಲ. ನೀ ಬಂದು ನನ್ನ ಮನದಾಸೆಯನ್ನು ಪೂರೈಸು ಪರಮಾತ್ಮ, ನನ್ನ ಮನದಾಸೆಯನ್ನು ಪೂರೈಸು. ಮಹಾದೇವ, ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸು ಬಾ ಶಿವ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸು ಬಾ. ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಪಾರಯ್ಯ ಶಿವಶಂಕರ. ದಕ್ಷನ ಕರ ಪಿಡಿದು ದಕ್ಷನಿಗೆ ವರವಿತ್ತು ರಕ್ಷಿಸಲು ಪಾರಯ್ಯ ಶಿವಶಂಕರ. ಗಂಗಾಧರ ಗೌರೀವರ ಶಂಕರ, ಗಂಗಾಧರ ಗೌರೀವರ, ಬಂದೆನ್ನ ಕಾಪಾಡು ಶಿವಶಂಕರ. ಬಂದೆನ್ನ ಕಾಪಾಡು ಶಿವಶಂಕರ. ಬಾಯನ್ನ ಮಹಾದೇವ, ಬಾಯನ್ನ ಮಮದೇವ, ಭಕ್ತನನ್ನು ಉದ್ಧರಿಸು ಬಾ ಸ್ವಾಮಿ, ಭಕ್ತನನ್ನು ಉದ್ಧರಿಸು ಬಾ. ಮಳೆ ಬಿಸಿಲು ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ದೇವ. ಮಳೆ ಬಿಸಿಲು ಲೆಕ್ಕಿಸದೆ ಬಿರುಗಾಳಿ ಗಂಜದೆ ನಿನ್ನನ್ನೇ ಧ್ಯಾನಿಸುತ್ತ ನಾ ಕುಳಿತೆ ದೇವ. ಬರಚಿಡಿಲು ಮಡಿಯಲಿ ಕಾರ್ಮೋಡ ಬಿರಿಯಲಿ, ಬರಚಿಡಿಲು ಬಡಿಯಲಿ ಕಾರ್ಮೋಡ ಬಿರಿಯಲಿ, ಜಗವೆಲ್ಲ ಅಲ್ಲೋಲ ಕಲ್ಲೋಲವಾಗಲಿ. ಜಗದೀಶ ಬಿಡಲಾರೆ ನಿನ್ನ ಪಾದವಾ, ನಿನ್ನ ಪಾದವಾ, ನಿನ್ನ
ಬ್ರಹ್ಮ, ಶುಭವಾಗಲಿ. ಬಂದೆಯಾ ಎನ್ನ ದೇವ, ಬಂದೆಯಾ ಭೂತ ನರಸೀಶ್ವರ, ಬಂದೆಯಾ ಪರಮಾತ್ಮ. ಹೀಗೋ ಹೀಗೋ ಈ ದಕ್ಷ ಬ್ರಹ್ಮನ ಅನಂತ ನಮಸ್ಕಾರಗಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಪರಮಾತ್ಮ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಫಲವು ದಕ್ಷಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವಕರ್ಮದ ಋಣಾನುಬಂಧ, ಪೂರ್ವಕರ್ಮದ ಋಣಾನುಬಂಧ, ಪೂರ್ವಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದ್ರು ಮಹೇಶ್ವರ ಮಕ್ಕಳಿಗಾಗಿ ನಿನ್ನನ್ನು. ನೀ ನೋಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತು ಇಲ್ಲ ಈ ಜಗತ್ತಿನಲ್ಲಿ. ಅಂತಹ ನಿನ್ನ ನಿಜ ಭಕ್ತನ ನಿರಾಕರಿಸದೆ ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುವೆ? ಪರಮಾತ್ಮ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ದೇವ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ ಪರಮಾತ್ಮ. ಹೆಣ್ಣನ್ನು ಧಾರೆ ಎರೆದು ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞಗಳ ಫಲವನ್ನು ಲಭಿಸುವುದು ಪರಮಾತ್ಮ. ಅಲ್ಲದೆ ಅವರು ಸುಪುತ್ರಿಯರಾದರೆ ಈ ಪರಗಳೆರಡನ್ನು ಸರಿದೂಗುವ ಸೂತ್ರಧಾರಕರಾಗಿ ತಂದೆ ತಾಯಂದರಿಗೆ ಮೋಕ್ಷದ ದಾರಿಯನ್ನು ಕಲ್ಪಿಸುವರು. ಅದು ಅಲ್ಲದೆ ತಂದೆ ತಾಯಂದರಿಗೆ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳ ಮೇಲೆಯೇ ಪ್ರೀತಿ ಜಾಸ್ತಿ ಪರಮಾತ್ಮ. ದೇವ, ಆದುದರಿಂದ ಆದಿಶಕ್ತಿ ಕಳೆಗಳುಳ್ಳ ಸಹಸ್ರಾರು ಪುತ್ರಿಯನ್ನು ಕರುಣಿಸಬೇಕೆಂದು ನನ್ನಲ್ಲಿ ಕೇಳಿಕೊಳ್ಳುವರು ಪರಮಾತ್ಮ. ಇನ್ನು ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯ ಎಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಧನ್ಯವಾದ. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಪುತ್ರಿಯರನ್ನು ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತಿ ವೇದವತಿಯೊಡನೆ ಸುಖವಾಗಿ ಬಾಳು. ಶಿವೋಹೋಂ. ಧನ್ಯವಾದ ಪರಮಾತ್ಮ, ಧನ್ಯವಾದ. ಜಗನ್ಮೋಹಿನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾಂ ಅಭಯ ಪ್ರದಾಯಿನಿ
ಹೋದ ಕಾರ್ಯವೇನಾಯಿತು? ಹೋದವರಾರು ನಿನ್ನ ಪ್ರಾಣೇಶ್ವರನಲ್ಲವೇ? ಹೌದೇ? ನಿನ್ನ ಇಚ್ಛೆಯಂತೆಯೇ ಪರಮೇಶ್ವರನು ನಮಗೆ ವರವನ್ನು ನೀಡಿದನು ವೇದ. ಹೌದೇ ಪ್ರಾಣೇಶ್ವರ? ಅದು ಅಲ್ಲದೆ ನಿನ್ನ ಮಹತ್ವಾಕಾಂಕ್ಷೆಯಂತೆ ಪರಮೇಶ್ವರನು ನಮಗೆ ಜಾಮಾತನಾಗಲು ಒಪ್ಪಿರುವನು. ಇದು ಆನಂದದ ವಿಷಯವಲ್ಲವೇ? ಹೌದು ಸ್ವಾಮಿ, ಬಹಳ ಆನಂದ. ವೇದ ಪ್ರಾಣೇಶ್ವರ, ಶೃಂಗಾರ ಶಾರೆ ಸುರ ಸೌಖ್ಯದಾರೆ ಶೃಂಗಾರ ಶಾರೆ ಸುರ ಸೌಖ್ಯದಾರೆ ರಸ ಗಂಗೆಯೊಳು ನಿಂದು ನಲಿಯೋಣ ಬಾರೆ ರಸ ಗಂಗೆಯೊಳು ನಿಂದು ನಲಿಯೋಣ ಬಾರೆ ಶೃಂಗಾರ ಚಾರೆ ಸುರ ಸೌಖ್ಯದಾರೆ. ನಾಚುವುದೇಕೆ ಮೌನವಿದೇಕೆ ನಾಚುವುದೇಕೆ ಮೌನವಿದೇಕೆ ಮನದೊಳು ಈ ಪರಿಮೈಯಾರ ಬೇಕೆ ಮನದೊಳು ಈ ಪರಿಮೈಯಾರ ಬೇಕೆ ಅರವಿಂದ ನೀನು ಮರಿದುಂಬಿ ನಾನು ಅರವಿಂದ ನೀನು ಮರಿದುಂಬಿ ನಾನು ಸಿಂಗಾರ ಶಾಲೆ ಸುರ ಸೌಖ್ಯದಾರೆ ರಸ ಗಂಗೆಯೊಳು ನಿಂದು ನಲಿಯೋಣ ಬಾರೆ ಶೃಂಗಾರ ಶಾಲೆ ಸುರ ಸೌಖ್ಯದಾರೆ. ದೇವಿ ಪ್ರಾಣೇಶ್ವರ, ದೇವಿ ಬಾರೆನ್ನ ಚೆಲುವ ಸೇರೆನ್ನ ಬಲವ ಯುಗವೊಂದು ಕ್ಷಣವಾಗಿದೆ. ಪ್ರಾಣೇಶ್ವರ, ದೇವಿ ಹಾಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಮೊಗ್ಗಾಗಿದೆ. ಬಾರೆನ್ನ ಚೆಲುವ ಸೇರೆನ್ನ ಬಲವ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಮೊಗ್ಗಾಗಿದೆ. ಪ್ರಾಣೇಶ್ವರ, ದೇವಿ ಹಿಂದೆ ಕೊಯ್ಯಿರೋ ಹೊಸದಾಗಿದೆ ಯೌವನದ ಭಾರ ತೂಗಾಡಿದೆ. ಹಿಂದೆ ಕೊಯ್ಯಿರೋ ಹೊಸದಾಗಿದೆ ಯೌವನದ ಭಾರ ತೂಗಾಡಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಪ್ರಾಣೇಶ್ವರ, ದೇವಿ ಬೆರೆಯೋಣ ಬಾರ ಮಧುಮಂಚಿಕೆ. ಪ್ರಾಣೇಶ್ವರ, ದೇವಿ ಬೆರೆಯೋಣ ಬಾರ ಮಧುಮಂಚಿಕೆ. ಬಾರೆನ್ನ ಚೆಲುವ ಸೇರೆನ್ನ ಬಲವ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಮೊಗ್ಗಾಗಿದೆ. ಮೈ ಮನಸ್ಸು ಮೊಗ್ಗಾಗಿದೆ. ಮೈ ಮನಸ್ಸು ಮೊಗ್ಗಾಗಿದೆ. ಪ್ರಾಣೇಶ್ವರ, ನಾವಿನ್ನು ಹೊರಡೋಣವೇ? ದೇವಿ
ನಮ್ಮ ಸುಪುತ್ರರ ವಿವಾಹವನ್ನು ದೇವಾನುದೇವತೆಗಳಿಂದ ಮಾಡಬೇಕಾಗಿದೆ. ಆ ಕಾರ್ಯದಲ್ಲಿ ನಿರತರಾಗೋಣ. ನಡೀ ನಾವು. ನಡೀರಿ ಪ್ರಾಣೇಶ್ವರ್. ಜಾಲಬ್ರಹ್ಮ, ದಕ್ಷದೇವ, ಇದು ಶುಭೋ ದಯದ ದಿವಸ. ಆ ಆ ಆ ಇದು ಶುಭೋ ದಿವಸ. ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಆ ಆ ಮಧುವಣಿಗರನು ನೋಡುವೆನು. ಮುದದಿಂದೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ. ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿ ಸುಖವಾಗಿ ಬಾಳು ದಕ್ಷ ಬ್ರಹ್ಮ. ಕಲ್ಯಾಣವಾಯಿತು ಕಲ್ಯಾಣ ಮಂಟಪವು ಬ್ರಹ್ಮಚಾರಿಯ ದರ್ಶನದಿಂದ. ಒಟ್ಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುಪುತ್ರರ ವಿವಾಹ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ದಕ್ಷ ಬ್ರಹ್ಮ. ನಿನ್ನ ಮನೋರಥವು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ಆ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತಿರುವುದು ಈ ನಿನ್ನ ಸುತೆಯರ ಕಲ್ಯಾಣ ಮಂಟಪ. ಅದು ಅಲ್ಲದೆ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರು ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕುಳಿತಿರುವ ದತೀಚಿ ಋಷಿಯು ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ನಾನು ಏನೆಂದು ಹೇಳಲಿ? ತಳುವೇಕೆ ದಕ್ಷ ಬ್ರಹ್ಮ? ಈ 3 ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ. ಅದೊಂದು ಈ ದಕ್ಷ ಬ್ರಹ್ಮನ ಜಮಾದ ಭಾಗ್ಯ.
ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಲ್ಯಾಣ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ಆ ನಿನ್ನ ಪುತ್ರಿಯರ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ. ಹಾಗೆ ಆಗಲಿ. ಮಧುವಣಿಗರನ್ನು ಮಾತನಾಡಿಸುವೆನು. ಹೆಸರಾಂತ ಋಷಿಗಳು ಸರ್ವೇಶ್ವರೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಮೃಗದೇವ? ನನ್ನ ಅಭಿಪ್ರಾಯ, ಅವನೇನು ಸರ್ವೇಶ್ವರನೋ ಅಥವಾ ನಿನಗೆ ಜಾಮಾತನೋ ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾಧವೇದಿಗಳಿಗೆ ದೇವನಾಗಿ, ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ ಶಾಂತಿ ಶಾಂತಿಯಿಂದ ನೀ ನೋಡು ಮೃಗದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ಕಾರಣೀಭೂತನಾದ ಅಮಾತ್ಯ. ಅದು ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧಗಳನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ಮೋಕ್ಷಾಧಿಪತಿ. ನೀನಲ್ಲದೆ ನನಗೆ ಮತ್ತಾರು ಹಿತೈಸಿಗಳು ಮೃಗದೇವ. ಆಲೋಚಿಸು ದಕ್ಷವೀರ, ಆಲೋಚಿಸು. ನಾನಿನ್ನ ಹಿತೈಷಿಯಾದನು ನಿನ್ನಂತರಗಳ ಆಲೋಚನೆ ಮನೆಯಲ್ಲಿ. ಇದೀಗ ದಕ್ಷ ಮುಂದಿರುವ ಅನೇಕ ವೈವಾದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಆ ಕಾರ್ಯವನ್ನು ಆಗತಾನೆ ಮಾಡಿದೆನು. ನೆರವೇರಿಸು ನಿನ್ನ ಸೊತೆಯರ ಕಲ್ಯಾಣವನ್ನು ಘನಗಂಭೀರವಾಗಿ, ಶಾಂತವಾಗಿ, ಪ್ರಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸೆರದಿಯಲ್ಲಿ ಈ ಜಾಲದ ನಿನ್ನ ಪುತ್ರಿಯರು. ಧನ್ಯೋಸ್ಮಿ ಧನ್ಯೋಸ್ಮಿ ಮೃಗದೇವ, ಧನ್ಯೋಸ್ಮಿ. ಹೇಳಿ ಶಂಕರ, ನನ್ನ ಸುಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಅಗ್ರಸ್ಥಾನ. ಇದಕ್ಕೆ ನೀನು ಸಮ್ಮತಿಸುವಿಯಾ? ನನ್ನ ಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ, ಅದಾವ ಸುದ್ದಿ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಪುತ್ರಿ ಎಂಬ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. हमारा तेजदि मेरेवा हमारा तेजदि मेरेवा दक्ष ಲೋಕವಿದು ಸಮುದಯ ಸೌಭಾಗ್ಯದಿಂದ ಶವ ದಕ್ಷ ಲೋಕವಿದೋ ಅಮಿತ ಗುಣವತಿಯ ನಿಪಸತಿ ಅಮಿತ ಗುಣವತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ದಕ್ಷಪತಿ ಅಮರ ಲೋಕದ ಜ್ಯೋತಿಯಾದಳು ಸತಿ ಎಂಬ ನಿನ್ನ ಮಗಳು. ಆದ್ದರಿಂದ ಇದನ್ನು ವಿವೇಚಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು
ಧನ್ಯನಾದನು ನಾರಾಯಣ, ಧನ್ಯನಾದನು. ಭಕ್ಷೇಂದ್ರ ದುರತೀರ ಗುಣಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ ಭಕ್ಷೇಂದ್ರ ದುರತೀರ ಗುಣಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ ಸುಮಾಲೆಗೆ ದಕ್ಷತೆಯಿಂದಲೇ ದಕ್ಷದೇವ ಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯಂ ಶಾಂಭವಿಯ ಕರುಣಿಸು ನೀ ಶಾಂತತೆಯಂ ಶಾಂಭವಿಯ ಕರುಣಿಸು ನೀ ಶಾಂತತೆಯಂ ಶಾಂಭವಿಯ ಕರುಣಿಸು ನೀ ದಕ್ಷೇಂದ್ರ ದುರತೀರ ಗುಣಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ ಅಕ್ಷತೆಯಿಂದಲೇ ವೀಕ್ಷಿಸಲಾಸದೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ಅಕ್ಷತೆಯಿಂದಲೇ ವೀಕ್ಷಿಸಲಾಸದೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ರಾಜ ಇಣಿಯ ದೇವಾ ಬಾಸಿಗದಿ ಭಾವಿಸಿ ಬಾಸುರದಿ ಬಾಸಿಗದಿ ಭಾವಿಸಿ ಬಾಸುರದಿ ಬಾಸಿಗದಿ ಭಾವಿಸಿ ದಕ್ಷೇಂದ್ರ ದುರಧೀರ ಗುಣಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ ಯಕ್ಷಾಧಿಪತಿ ದೇವನೇ ಯಕ್ಷಾಧಿಪತಿ ದೇವನೇ ದಕ್ಷದೇವ ನಿನ್ನ ಸುತೆ ಸತಿಯೆಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣೆ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲಬ್ರಹ್ಮ? ಕೇಳಿದನು ದಕ್ಷದೇವ. ಕರುಣವೇನು ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ. ಆ ಕರುಣವು ನಿಮ್ಮಿಂದಾಗಬೇಕು ಈ ಗಂಧರ್ವರಿಗೆ. ಎಲೆ ಈ ಗಂಧರ್ವಪತಿಯಾದ ವಸುಂಧರ, ನನ್ನ ಸುಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಒಳೆಯುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು.
ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ. ಅದಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ಅಲೆದಾಡುತ್ತಿರುವುದು. ಸ್ಥಿರದಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗನ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನ್ ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷಲೋಕಕ್ಕೆ ಕುಮದಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ಇವಳೊಡನೆ 27 ಸುಪುತ್ರಿಯನ್ನು ಕೊಟ್ಟು ನಿನಗೆ ವಿವಾಹ ಮಾಡುವೆನು. ಕುಡಿಯುವರಿತೆನ್ನ ಮನದಾಸೆ ಮಂದಾರ ವಲ್ಲಿಯ ಹಸುರೆಂಬ ತೆನೆರಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಾಗಿ ಪರಿಣಮಿಸಿತು. ಅಂಗ ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನ್ನ ಜ್ಞಾಪಕದಲ್ಲಿರಲಿ ಚಂದ್ರಮ್ಮ. ನನ್ನ ಸುಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕೆಂಬುದೇ ನನ್ನ ಅಭಿಲಾಷ. ದಗದಗಿಸಲ್ ಕಾಲಾಗ್ನಿಗಳು ದಗದಗಿಸಿ ಮೆರವ ಭಯಂಕರಿಯ ಭೈರವಿಯ ಘೋಷದಿ ದಗದಗಿಸಿ ಮೆರವ ದಕ್ಷವೀರನ ದಗದಗಿಸಿ ನಾಡಾ ಪ್ರತಿಜ್ಞೆಯಂ ಸಹಿಸು ಕುಮುದ ಮಿತ್ರ. ಇದೆ ಇದೆ ಇದೇ ನನ್ನ ಗೌರವವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ? ತಪೋಬಲದಿಂದ ಮೆರೆಯುವ ಎನಗೆ ಸಮಾನರಾರಿದರು ದರೆಯೊಳಗೆ ಸುರರೊಳಗೆ. ತಪೋಬಲದಿಂದ ಮೆರೆಯುವ ಎನಗೆ ಸಮಾನರಾರಿದರು ದರೆಯೊಳಗೆ ಸುರರೊಳಗೆ. ಸುರರು ಗೆಲ್ಲುವೆ ಸುಲಭದಿಂದಲೇ ತಪೋಬಲದಿಂದ ಮೆರೆಯುವ ಎನೆ ಸಮಾನರಾರಿದರು ದರೆಯೊಳಗೆ ಸುರರೊಳಗೆ. ಸುರರ ಮಾತಿಗೆ ಬೆದರುವೆ ಏಕೆ ಸುರರು ಎನಗೆ ಸರಿ ತಾಟಿಯೇ ದಕ್ಷ. ಸುರರ ಮಾತಿಗೆ ಬೆದರುವೆ ಏಕೆ ಸುರರು ಎನಗೆ ಸರಿ ಸಾಟಿಯೇ ದರೆಯೋ ಎನಗೆ ಸಮನ ವಿಹರು ದರೆಯೋ ಎನಗೆ ಸಮನ ವಿಹರು. ಸುರರ ಗೆಲ್ಲುವೆ ಸುಲಭದಿಂದಲೇ ತಪೋಬಲದಿನ ಮೆರೆಯುವ ಎನಗೆ ಸಮಾನ ಹರಿಹರು ದರೆಯೊಳಗೆ ಸುರರೊಳಗೆ. ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಬ್ರಾಹ್ಮಣನು ಹಳೆಯ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ಇವರ ಮಾತುಗಳನ್ನು ನಂಬಬಾರದು. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಹೇ ಮಾಯಾವಿ, ನಿನ್ನ ಮಾಯಾಜಾಲವನ್ನು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಶಾಂತನಾಗು. ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುದೇವನಿಗೆ ದೇವತೆಗಳಿಗೆ ಗೊತ್ತಾಗುವ ಕಾರ್ಯ ಹೊಂದಿಲ್ಲ ಈ ದಕ್ಷರಾಗದಲ್ಲಿ. ನಾಗಸರ್ಪದ ರಕ್ತದೆಡೆಯಂತೆ ಕಾಲವು ಸಮೀಪಿಸಿತು. ನಾಗಸರ್ಪದ ರಕ್ತದೆಡೆಯಂತೆ ದೇವನಾರಿಯರು ಆರತಿಯನ್ನೆತ್ತಿ ಶಿವಸತಿಯರ ವಿವಾಹವನ್ನು ಹಾರೈಸುತ್ತರು. ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ಮೆಚ್ಚಿದನೇ ದಕ್ಷದೇವನು. ಎಲೈ ಸೌಭಾಗ್ಯಶಾಲಿನಿಯರೇ, ಮಧುವಣಿಗಿತ್ತಿಯರ ಮುದ್ದಾದ ಹಸ್ತವು ಮಾಲೆಗಳಿಂದ ರಂಜಿಸಲಿ. ಈ ಸುವರ್ಣ ಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ನಲಿದಾಡಲಿ ಹೂಮಾಲೆಗಳು. ಇದರಲ್ಲಿ ಸತಿಯೇ ಮೊದಲ ಸುತೆ.
ಫಲಿಸಿತು ಒಲವಿನ ಪೂಜಾ ಫಲ ನಿಮಗೆಂದು ತೋರಿ ಬಂತೆ ಕಂಕಣಗಳ ಫಲಿಸಿತು ಒಲವಿನ ಪೂಜಾ ಫಲ ಸುವಿಸುವಾಲೆ ಮಾಲೆ ಮಾಲೆ ಸುಗಂಧ ಮಾಲೆ ಸುವಿಸುವಾಲೆ ಮಾಲೆ ಮಾಲೆ ಸುಗಂಧ ಮಾಲೆ ಸಪ್ತಪದಿ ನಾಗೋಲೆ ಗುರುಕದ ಉಯ್ಯಾಲೆ ಸಪ್ತಪದಿ ನಾಗೋಲೆ ಗುರುಕದ ಉಯ್ಯಾಲೆ ಜೀವನ ಜೀರಾಮ ಶುಭವೇಳೆ ಫಲಿಸಿತು ಒಲವಿನ ಪೂಜಾ ಫಲ ನಿಮಗೆಂದು ಕೋರಿ ಬಂತೆ ಕಂಕಣಗಳ ಫಲಿಸಿತು ಒಲವಿನ ಪೂಜಾ ಫಲ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಪ್ರೇಮ ಪರಸುಮಮ ನೆಗಳು ಕರದಿ ನಲಿಯುತ್ತಿರೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರ ಸುತ ಸುಧಾಕರ ಭೃಗುವರದ ದಿನಕರ ಮಂದಿರ ದಿನಕರ ಪೊಳ್ಳೆವ ಸಕಲ ಧರ ಕರೆ ಮೆಸೆಗೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಭೂಮಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸುಮದ ಪರಿಮಳ ವಿರಾಜಿಸುವ ಮಹಾರಥಿಕರ ಘನವಿಭವ ಶುಭೋದಯ ಶುಭ ದಿನದ ಸಮುದಯವು ಶುಭೋದಯ ಶುಭ ದಿನದ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಕನಕಾದ್ರಿ ಪರಶಿವನು ನಿನಗಾಗಿ ಕುಳಿತಿರುವ
ದಕ್ಷದೇವರಿಗೆ ನಮಸ್ಕರಿಸುವೆನು. ವಿಜಯ್ ಭವ. ಕುಶಲವೇ ಚಂದ್ರಬ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥವನ್ನೇರಿ ಪರಿಶೋಭಿಸುವ ರಥಸಪ್ತಮಿ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ಚಂದ್ರಬ, ನಿನ್ನ ಕೃತಜ್ಞತೆಗೆ ಮೆಚ್ಚದನೇ ದಕ್ಷದೇವನು. ನೋಡಿದ್ಯಾ ಜಾಲಬ್ರಹ್ಮ? ಚಂದ್ರದೇವನು ಎಷ್ಟೇ ಆದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದಿ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮ ದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ಈ ರೋಹಿಣಾದೇವಿ. ದಕ್ಷದೇವ, ನಿಮ್ಮ ಸುತೆಯರ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಪುತ್ರಿಯರ ಮೇಲಿರುವ ಪ್ರೇಮವು ಅಪಾರವಾದುದು. ಹರಳಿದ ತಾವರಿಯ ಬಂಡನ್ನು ಸವಿಯಲು ಜೇಂಕಾರಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾದುದ್ದ ನಿನ್ನ ಪ್ರೇಮ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾತ ಮಂದಿರವನ್ನು. ದಕ್ಷದೇವ, ನಿನ್ನ ಸುತೆಯರ ಕರಕಮಲದ ಸೋಂಕಿನಿಂದ ಧನ್ಯನಾದ ನೀ ಚಂದ್ರಮನು. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾ ಪಿತಾ ಜನಕರುಗಳಲ್ಲಿ ದಕ್ಷಪತಿ ಓರ್ವನ ದರ್ಶನವಾದ ಈ ದಿನವೇ ಶುಭ ದಿನ. ಸ್ವಾಮಿಯೇ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೇನು. ಬರುವೆನು ಚಂದ್ರಮ್ಮ, ನಡೆ. ಚಂದ್ರಮ್ಮ, ಸ್ವಲ್ಪ ತಡೆ. ಚಂದ್ರಮ್ಮ, ಇನ್ನೆಲ್ಲಿ ನೀನು ನೋಡಿದ ಸತಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಎಲ್ಲಿಯೋ ಹೋಗಿರುವರು? ಅದು
ನಿನಗೆ ತಿಳಿಯದೆ ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು. ಚಂದ್ರಮ, ಕನಸಿನ ಗೋಪುರ ಚಂದ್ರಮ, ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಆಸೆಯ ಶಿಖರ ನೆಲಸಮವಾಗಿದೆ. ಆಸೆಯ ಶಿಖರ ನೆಲಸಮವಾಗಿದೆ. ಮನದಾಸೆ ನಿರಾಸೆ ಆಯಿತೆ. ಮನವಿದು ಬಾಳಿನ ಹೂವಾಯಿತೆ. ಮನದಾಸೆ ನಿರಾಸೆ ಆಯಿತೆ. ಈಗಾದರೇಕೆ ಮಕ್ಕಳಿಲ್ಲ? ಈಗಾದರೇಕೆ? ಅಪ್ಪಾಜಿ, ಸಮುದ್ರದ ಮಧ್ಯದಲ್ಲಿ ತಾನಾಗೆ ಮಾತ್ರ ವೇಗಕ್ಕೆ ಸಿಲುಕಿದ ನಾವೇ ಅಂತ ನಮ್ಮ ಸಂಸಾರ ಚಕ್ರದ ಪರಿಭವ ನೋಡಲು ಬಂದಿರುವರ ಅಪ್ಪಾಜಿ. ಪರಿಭವ ಪರಿಭವ ಪರಿಭವ! ದೇವರಾಕ್ಷಸರಿಗೆ ಜಯಿಸಲು ಅಸಾಧ್ಯವಾದ ಕಾಲ ಭೈರವೇನು ದಕ್ಷ ಪಟ್ಟಣದ ವಜ್ರಬಂಧದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತಿಯರಿಗೆ ಪರಿಭವ! ಯಾವ ಮಹಾವೀರನು ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿ ಸಾವಿರಾರು ಸುಪುತ್ರರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿ ಅಜೇಯರಾಗಿ ಬರೆಯುತ್ತಿರುವನು ಅಂತ ದಕ್ಷ ಸುಜಾತಿಯರಿಗೆ ಪರಿಭವ ಪರಿಭವ ಪರಿಭವ! ನಾನು ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪ. ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವವಾದ ಚಂದ್ರಮನ್ನು ಕೇಳಿದೆ. ಚಂದ್ರಮ, ಇವರಾರು ನಿನ್ನ ಮುಂಗಡೆಯಲ್ಲಿ ರೋಧಿಸುತ್ತಿರುವವರು? ಅವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪವತಿಯರು. ನನ್ನ ಪುತ್ರಿಯರಾದ ರೇವತಿ ಪುಷ್ಪವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಈ ದಕ್ಷಪತಿ ಅರಸನು ನಿನಗೋಸ್ಕರ ನಿರ್ಮಿಸಿದರ ಮಾಯಾ ವಿಶ್ವಕರ್ಮ ಎಂಬ ಬಡಗಿಯ ಬಿನ್ನಾಡಿಂದ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತ್ಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರಮ, ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗೌರವಾದ ಪ್ರತಿಜ್ಞೆ. ಇದನ್ನು ಮೀರಕೂಡದು. ಮೀರಿದರೆ ದಿಗ್ದರ್ಶಕ, ಸಭ್ಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಸುಜಾತರಿಗೆ ಸಂತಾಪನ ಮಾಡಿದ ಬೇರಿಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಹೀಗೋ ನಿನ್ನ ಶಿರೋ ವಂಚನೆ ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು. ದುರ್ಧರೆ ಸಹೋದರಿಯರ ಪ್ರೇಮ ವಿಲಾಸಿನಿ, ಸಾಕು ಬಾಯಿ ಮುಚ್ಚು. ಅಪ್ಪ, ಮಧ್ಯಾಹ್ನದ ನೀರು ಸಿರಬಾರದು. ಬೇಡಿ ಅಪ್ಪಾಜಿ,
ಪತಿ ಪ್ರೇಮಿ ಆಗಲಿ ವೈರಿ ಆಗಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿಬಿಡಿ ಅಪ್ಪಾಜಿ, ಕ್ಷಮಿಸಿ. ಎಲ್ಲವೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿದಾನವನ್ನು ಮಾಡು ತಂದೆ, ಪ್ರತಿದಾನವನ್ನು ಮಾಡು. ಶಾಂತನಾಗು ದಕ್ಷ. ಯಾರಿಂದ ಯಾರಿಗೆ ಪ್ರತಿದಾನ? ಶಾಂತನಾಗು ದಕ್ಷ ಬ್ರಹ್ಮ, ಶಾಂತನಾಗು. ನಿನ್ನ ಸತಿಯರ ಮುಖವನ್ನಾದರೂ ನೋಡಿ, ನಿನ್ನ ಸುತೆಯರ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ನಿನ್ನ ಸುತೆಯರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಯಾರಿಂದ ಯಾರಿಗೆ ಪ್ರತಿದಾನ? ಚಂದ್ರಮ, ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ತಡುಪ ನಾನಿನ್ನ ಬಿಡಲಾರೆನು. ಅಪ್ಪಾಜಿ, ಸತಿಯರಿಗೆ ವಂಚನೆಯ ಮಾಡಿದ ತಡುಪ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸಿಡಿಲು ಬಡಿಯಲ್ಲಿ ಕಾಣುವುದ ಬುಡಿಯಲ್ಲಿ ನಾನಿನ್ನ ಬಿಡಲಾರೆನು. ಚಂದ್ರಮ, ಸಿಡಿಲು ಬಡಿಯಲ್ಲಿ ಕಾಣುವುದ ಬುಡಿಯಲ್ಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರನ ಎದುರಾತು ನಿಂತರು ನಕ್ಕಿಸಲು ದಕ್ಷನು. ಲಕ್ಕಿಸಲು ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸಿಡಿಲು ಬಡಿಯಲ್ಲಿ ಕಾರ್ಮೋಡ ಬಿಡುಗಲಿ ನಾನಿನ್ನ ಬಿಡಲಾರೆನು. ಚಂದ್ರಮ, ಬರಸಿಡಿಲು ಬಡಿಯಲ್ಲಿ ಕಾರ್ಮೋಡ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರನ ಎದುರಾತು ನಿಂತರು ಲೆಕ್ಕಿಸಲು ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ತಡುಪ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ತಡುಪ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ವಜ್ರಸಿರಿಯಂತೆ ವೇದ ಸದೋಕ್ತಿವಾದ ನನ್ನ ಗೌರವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದನ ದೇಶರಾಂತನಿಂದ ಪ್ರೇಮ ಶರೀರವು ಈ ರೋಹಿಣಿಯಲ್ಲಿ ಮೀಸಲಾಯಿತು. ಅಪ್ಪ, ಪ್ರೇಮವೇ ಪರದೈವ ಎಂದು ನಂಬಿದ ನಿನ್ನ ಪ್ರೇಮ ಶರೀರವು ಕಲಾಯಿನವಾಗಿ